ಮಕ್ಕಳೇ, ಇದರ ಹೆಸರು ತ್ರಾಟಕ, ತ್ರಾಟಕ ಧ್ಯಾನ. ಈಗ ನೀವು ಬಿಟ್ಟ ಕಣ್ಣು ಬಿಟ್ಟಾಗೆ ಈ ದೀಪನ ನೋಡ್ತಾ ಕೂರಬೇಕು. ನಿಮ್ಮಿಂದ 2-3 ಅಡಿ ದೂರ ಇದೆ. ಆ ಜ್ಯೋತಿಲಿ ಎಷ್ಟು ಬಣ್ಣಗಳು ಬರ್ತದೆ, ಆ ಬೆಳಕಲ್ಲಿ ಎಷ್ಟು ಬಣ್ಣಗಳು ಬರ್ತದೆ ಅದನ್ನು ನೀವು ಗಮನಿಸಬೇಕು. ಕಣ್ಣು ಮಿಟಕ್ಸ್ದೇ ಆ ದೀಪನ ನೋಡ್ತಾರೆ, ಅದು ತುಪ್ಪದ ದೀಪ. ಈ ರೀತಿ ಹಚ್ಚಿ ನೀವು ಮನೆಯಲ್ಲೂ ಮಾಡ್ಕೋಬೋದು. ತುಪ್ಪದ ದೀಪ ಹಚ್ಚಬೇಕು, ಅದನ್ನು ನಿಮ್ಮಿಂದ 1-3 ಅಡಿ ದೂರ ಇಟ್ಟು ಅದನ್ನು ನೋಡ್ತಾ ಕೂರೋದು. ಹೀಗೆ ಕೂರೋದ್ರಿಂದ ನಿಮ್ಮಲ್ಲಿ ಏಕಾಗ್ರತೆ ಹೆಚ್ಚಾಗುತ್ತೆ, ಮನಸ್ಸಿನ ಚಂಚಲತೆ ದೂರ ಆಗುತ್ತೆ, ನೇತ್ರ ಜ್ಯೋತಿ ಹೆಚ್ಚಾಗುತ್ತೆ, ಅಂದರೆ ಕಣ್ಣಿನ ಸಮಸ್ಯೆಗಳಿದ್ರೆ ಗುಣ ಆಗುತ್ತೆ. ಮತ್ತು ಕೆಟ್ಟ ಸ್ವಪ್ನಗಳು, ಬೇಡದ ವಿಚಾರಗಳು ನಿಮ್ಮಿಂದ ದೂರ ಆಗುತ್ತೆ, ಮತ್ತು ಕೆಟ್ಟ ಸ್ವಪ್ನಗಳು ನಿಮ್ಮಿಂದ ದೂರ ಆಗುತ್ತೆ. ಅಂದರೆ ನೀವು ಮಲಗಿದಾಗ ಕೆಟ್ಟ ಕನಸುಗಳೆಲ್ಲ ಬೀಳ್ತಾವಲ್ಲ, ಅವೆಲ್ಲ ನಿಮ್ಮಿಂದ ದೂರ ಆಗುತ್ತೆ. ನಿದ್ರೆ ಚೆನ್ನಾಗಿ ಬರ್ತದೆ, ನಿದ್ರೆ ತುಂಬ ಚೆನ್ನಾಗಿ ನೀಟಾಗಿ ನಿದ್ರೆ ಆರಾಮಾಗಿ ಆಳವಾದ ನಿದ್ರೆ ಬರ್ತದೆ, ಮತ್ತು ಕೆಟ್ಟ ಸ್ವಪ್ನಗಳೆಲ್ಲ ನಿಮ್ಮಿಂದ ದೂರ ಆಗುತ್ತೆ. ಮತ್ತು ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ, ಬುದ್ಧಿ ಚುರುಕಾಗುತ್ತೆ. ಇದನ್ನು ಈ ರೀತಿ 1-2 ಅಡಿ ಅಥವಾ 3 ಅಡಿ ದೂರ ಇಟ್ಟು ಆ ದೀಪನ ನೋಡ್ತಾ ಕೂರೋದ್ರಿಂದ, ಹೀಗೆ ಬಿಟ್ಟ ಕಣ್ಣು ಬಿಟ್ಟಾಗೆ ನೋಡ್ತಾ ಕೂರೋದ್ರಿಂದ ಕಣ್ಣಲ್ಲಿ ಕೆಲವರಿಗೆ ನೀರು ಬರುತ್ತೆ. ಕಣ್ಣಲ್ಲಿ ನೋಡ್ತಾ ಇದ್ದರೆ ಎಲ್ಲರಿಗೂ ನೀರು ಬರುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ಕಣ್ಣಲ್ಲಿ ನೀರು ಬಂದರೂ ಮುಚ್ಚಬಾರ್ದು, ಕಣ್ಣರಪ್ಪನ ಮುಚ್ಚಬಾರ್ದು. ಬಿಟ್ಟ ಕಣ್ಣು ಬಿಟ್ಟಾಗೆ ನೋಡ್ತಾ ಕೂರಬೇಕು. ತುಂಬ ಆಗ್ತಾಯಿಲ್ಲ, ಕಷ್ಟ ಆಗ್ತಾಯಿದೆ ಅಂದರೆ ನೀವು ಪಕ್ಕದಲ್ಲಿ ನೀರು ಇಟ್ಕೊಂಡಿರಲ್ಲ, ಅದರಲ್ಲಿ ಮುಖಭಾಗ ಹಾಕಿ ಕಣ್ಣು ಬಿಡಿ, ಅಲ್ಲಿ ಚೆನ್ನಾಗಿ ಕಣ್ಣು ಆಡಿಸಿ, ಮತ್ತು ಟವಲ್ ತೊಗೊಂಡಿದ್ರಲ್ಲ ಟವಲಲ್ಲಿ ಮುಖ ಒರೆಸ್ಕೊಳ್ಳಿ, ಮತ್ತೆ ಕುಂತ್ಕೊಂಡು ಅದನ್ನು ನೋಡ್ತಾ ಕೂರಬೇಕು. ಅಂದರೆ ನೀವು 1-5 ನಿಮಿಷ ಅದನ್ನು ನೋಡಿದ್ರೆ, ಮತ್ತು 1-5 ನಿಮಿಷ ಕಣ್ಣು ಮುಚ್ಚಿ, ಆ ಕಣ್ಣು ಮುಚ್ಚಿದ್ರೂ ನಿಮ್ಮ ಆಗ್ನೇಯ ಚಕ್ರದಲ್ಲಿ ಆ ಬೆಳಕು ನಿಮಗೆ ಸ್ಪಷ್ಟವಾಗಿ ಗೋಚರ ಆಗಬೇಕು. ಈಗ ಏನು ನೀವು ಕಣ್ಣು ಬಿಟ್ಟು ನೋಡ್ತಾ ಇದ್ರೋ ಅದೇ ಬೆಳಕು ಸ್ಪಷ್ಟವಾಗಿ ನಿಮ್ಮ ಆಗ್ನೇಯ ಚಕ್ರದಲ್ಲಿ ಗೋಚರ ಆಗುತ್ತೆ, ಅದನ್ನು ನೀವು ಅಬ್ಸರ್ವ್ ಮಾಡಬೇಕು. ಇಲ್ಲಿ ಕಣ್ಣು ಬಿಟ್ಟಾಗ ನಿಮಗೆ ಅಲ್ಲಿ 1-7 ಥರ ಬಣ್ಣ ಕಾಣಿಸುತ್ತೆ, ಆ ದೀಪ ನೋಡ್ತಾ ಇದ್ರೆ ನಿಮಗೆ ಅಲ್ಲಿ 7 ಥರ ಬಣ್ಣ ಕಾಣಿಸುತ್ತೆ. ಅದನ್ನೇ ನೀವು ಕಣ್ಣು ಮುಚ್ಚಿ ನೋಡಿದ್ರು ಅದೇ 7 ಥರ ಬಣ್ಣ ನಿಮ್ಮ ಆಗ್ನೇಯ ಚಕ್ರದಲ್ಲಿ, ಅಂದರೆ ನಿಮ್ಮ ಕಣ್ಣಿನ 2 ಹುಬ್ಬುಗಳ ಮಧ್ಯಭಾಗ ಆಗ್ನೇಯ ಚಕ್ರವಿದೆ, ಆ ಆಗ್ನೇಯ ಚಕ್ರದಲ್ಲಿ ಆ ಬೆಳಕು ನಿಮಗೆ ಸ್ಪಷ್ಟವಾಗಿ ಗೋಚರ ಆಗುತ್ತೆ, ಅದನ್ನು ನೀವು ಗಮನಿಸಬೇಕು. ಈ ರೀತಿ ನೀವು ಚೆನ್ನಾಗಿ ಇದನ್ನು ಅಭ್ಯಾಸ ಮಾಡ್ತಾ ಬರೋದ್ರಿಂದ ನೀವು ಓದಿದಂಥ ನೀವು ಏನೇ ಓದ್ತಿರೋ ಅದು ನೀವು ಕಣ್ಣು ಮುಚ್ಚಿದ್ರೂ ನಿಮ್ಮ ಆಗ್ನೇಯ ಚಕ್ರದಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಹೋಗುತ್ತೆ. ಇದೇ ರೀತಿ ಅಭ್ಯಾಸ ಮಾಡ್ತಾ ಬನ್ನಿ. ಈಗ ಬಿಟ್ಟ ಕಣ್ಣು ಬಿಟ್ಟಾಗೆ ನೋಡ್ತಾ ಕೂರಿ. 1-5 ನಿಮಿಷ ಆದಮೇಲೆ ಆ ಕಣ್ಣನ್ನು ಮುಚ್ಚಬೇಕು. ಕಣ್ಣನ್ನು ಮುಚ್ಚಿ ಆ ಕಣ್ಣು ಮುಚ್ಚಿದ್ರೂ ನಿಮ್ಮ ಆಗ್ನೇಯ ಚಕ್ರದಲ್ಲಿ ಆ ಬೆಳಕು ಸ್ಪಷ್ಟವಾಗಿ ಗೋಚರ ಆಗಬೇಕು. ಆ ರೀತಿ ನೀವು ಕಲ್ಪಿಸ್ಕೋಬೇಕು, ಕಲ್ಪನಾಶಕ್ತಿ ಹೆಚ್ಚು ಮಾಡ್ಕೋಬೇಕು. ಇದನ್ನು ಹಠಯೋಗ ಎಂದು ಕರೆಯುತ್ತಾರೆ. ಇದನ್ನು ಯೋಗ ಸಾಧಕರು 2 ಗಂಟೆ ಟೈಮು ಅಥವಾ 3 ಗಂಟೆ ಟೈಮು ನೋಡೋ ಅಂಥ ಶಕ್ತಿಯನ್ನು ಹೊಂದಿದ್ದಾರೆ.